ಒಲಿಯಿಂದ ಮೂಡೆ ಮಾಡುವಂತದ್ದು ಅಂತ ಹೇಳಿದ್ರೆ ಒಂದು ಕಲೆ. ಹಳೆ ಕಾಲದಲ್ಲಿ ಮೂಡೆ ಕೊಟ್ಟಿಗೆಗಳು ಇತ್ಯಾದಿಗಳನ್ನು ಒಲಿಯಿಂದಲೇ ಮಾಡ್ತಿದ್ರು ಕೂಡ ಈಗ ಇದರ ಉಪಯೋಗ ತುಂಬಾ ಕಡಿಮೆ ಆಗಿದೆ. ನಮ್ಮೊಟ್ಟಿಗೆ ಇವತ್ತು ಮುಚ್ಚಿರಬೆಟ್ಟಿನ ಆನಂದ ಅಣ್ಣ ಇದ್ದಾರೆ. ಅವರಿವತ್ತು ಮೂಡೆ ತಯಾರಿಸಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ಈ ತಯಾರಿಸಿದಂತಹ ಮೂಡೆಯಿಂದ ನಾವು ಪುಟ್ಟು ಮಾಡ್ತಾ ಇದ್ದೇವೆ. ಫ್ರೆಂಡ್ಸ್, ಸಾಮಾನ್ಯವಾಗಿ ಉಂಟಲ್ಲ ನಮ್ಮ ಊರಿನಲ್ಲಿ ಬೇರೆ ಬೇರೆ ರೀತಿಯ ಮೂಡೆಗಳನ್ನು ಮಾಡ್ತಾರೆ. ಹಾಗೆ ನಾನು ಬಾಳೆ ಎಲೆಯಲ್ಲೆಲ್ಲ ಈ ಮೊದಲೇ ಮಾಡಿದ್ದೇನೆ ಮೂಡೆಯನ್ನು. ಹಾಗೆ ಇಲ್ಲಿ ಒಂದು ಮೂಡೆ ಕಟ್ಟುವಂಥ ಒಂದು ಒಲಿ ಉಂಟು. ಹಾಗೆ ಅದರಲ್ಲಿ ನಾವು ಇವತ್ತು ಮೂಡೆಯನ್ನು ಮಾಡ್ತೇವೆ. ಹಾಗೆ ನಾನು ಪೆರುವಾಯಿಯ ಪೇರಡ್ಕದ ಪಂಚಪಾಲ ಶೆಟ್ಟಿ ಅವರ ಮನೆಗೆ ಬಂದಿದ್ದೇನೆ. ಈ ಒಲಿಯನ್ನು ಎಂಥದಕ್ಕೆಲ್ಲ ಉಪಯೋಗಿಸ್ತಾರೆ? ಅದು ಕೊಟ್ಟಿಗೆ, ಮೂಡೆ, ಪುಟ್ಟು ಮತ್ತೆ ಚಾಪೆ, ಕುಕ್ಕೆ ಎಲ್ಲ ಮಾಡ್ಬೋದು. ಹೀಗೆಲ್ಲ ಮಾಡ್ತೇವೆ, ಮಾಡ್ಬೋದು. ನಮ್ಮ ಹಿರಿಯರು ಮಾಡ್ತಾ ಇದ್ದ ರೀತಿಯಲ್ಲಿ ಈಗ ಇದರಲ್ಲಿ ಬೇರೆ ವೆರೈಟಿಗಳು ಬರ್ತಾ ಇಲ್ಲ. ನಾವು ತೋಡಿನ ಸೈಡ್ ಅದೇ ರೀತಿಯಲ್ಲಿ ಮುಳ್ಳಿಲ್ಲದಲ್ಲ. ಸಾಮಾನ್ಯವಾಗಿ ಇದು ಹೇಗೆ ಅಂತ ಹೇಳಿದ್ರೆ ತೋಡಿನ ಬದಿಯಲ್ಲೆಲ್ಲ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ತೋಡುಂಟು. ಇದು ಸುಮಾರು ವರ್ಷಗಳ ಮೊದಲೇ ನೆಟ್ಟದಂತೆ, ಒಳ್ಳೆ ದೈತ್ಯವಾಗಿ ಬೆಳೆದಿದೆ ಕೂಡ. ಎಲೆ ಕೂಡ ಒಳ್ಳೆ ರೀತಿಯಲ್ಲಿ ಉಂಟು. ಮುಳ್ಳಿಲ್ಲದಂತಹ ವೆರೈಟಿ ಆಗುವಾಗ ನಮಗೆ ಮೂಡೆ ಎಲ್ಲ ಮಾಡ್ಲಿಕ್ಕೆ ಸುಲಭ ಅಂತ ಹೇಳಿ ಅವರು ಹೇಳ್ತಾ ಇದ್ರು. ಓಳಯ ಸ್ವಾಮಿ ದೇವಕ್ಕೆಪ್ಪನೇ. ಫ್ರೆಂಡ್ಸ್, ಇಲ್ಲಿ ನೀವು ಕಾಣ್ತಾ ಇದ್ದೀರಲ್ಲ, ಇದು ಈ ಒಲಿಯನ್ನು ಮೊಡಿಲಿಕ್ಕೆ ಬೇಕಾಗಿ ಸ್ವಲ್ಪ ಬಾಡಿಸ್ಬೇಕಾಗ್ತದೆ. ಒಂದ ಮುಂಚಿನ ದಿವಸ ಕೊಯ್ದಿಟ್ಟು ಸರಿಯಾಗಿ ಬಿಸಿಲಲ್ಲಿ ಇಟ್ಟು ಹಾಗೆ ಅಂತ ಅವರು ಬಾಡಿಸುವಂಥದ್ದು. ಇಲ್ಲದ್ರೆ ಈ ರೀತಿಯಾಗಿ ಅವರು ಹೇಳಿದ್ದು, ಈಗ ಬೆಂಕಿ ಹಾಕಿ ಬಾಡಿಸುವ, ಬೇಗ ಬಾಡ್ತದೆ ಅಂತೇಳಿ. ಬಿಸಿಲಲ್ಲಿ ಇಡೋದಾದ್ರೆ ಒಂದು ದಿವಸ, ಒಂದು ದಿನ ಇಡೋದಾದ್ರೆ. ಓ ಬಾಲಕೃಷ್ಣ ಪದಿ ಪದಿ ಮನತೇರೆ ಅವಳ ಒಂದು ಸುದ್ದಿ ಅಲ್ಲೋ ನನ್ನ ಲೋಕೋಗು. ಫ್ರೆಂಡ್ಸ್, ಈಗ ನಮಗೆ ನೋಡಿ ಮೂಡೆ ಎಲ್ಲ ಕಟ್ಟಿಯಾಗಿದೆ. ಐದು ಮೂಡೆಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ಟಿದೆ, ಮತ್ತು ಒಂದು ದೊಡ್ಡ ಮೂಡೆ ಕಟ್ಟಿದೆ. ಮೊದಲಿನ ಕಾಲದಲ್ಲಿ ಇಡ್ಲಿ ಎಲ್ಲ ಮಾಡಲಿಕ್ಕೆ ತುಂಬ ಜನ ಇರುವಾಗ ಈ ರೀತಿಯಾಗಿ ಮಾಡ್ತಿದ್ರು ಅಂತೇಳಿ ಒಂದು ತೋರಿಸಿದ್ದೆ ನನಗೆ. ಈಗ ನಾವು ಮಾಡಿದಂತಹ ಮೂಡೆಯಲ್ಲಿ ಉಂಟಲ್ಲ, ನಾವು ಅದರಲ್ಲಿ ಪುಟ್ಟನ್ನು ಮಾಡುವ. ಪುಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಕಡಲೆಕರಿ, ಹಾಗೆ ಕೆಂಪು ಕಡಲೆ, ಇದನ್ನು ಬೇಯಿಸುವ. ಉಪ್ಪು ಮತ್ತು ಇದೆಲ್ಲ ಹಾಕ್ಲಿಕ್ಕೆ ಉಂಟು, ಸ್ವಲ್ಪ ಅರ್ಧ ಬೆಂದ ಮೇಲೆ ಹಾಕಿದರೆ ಹಾಕು. ಮೊದಲಿಗೆ ಈ ಮೂಡೆಯನ್ನೆಲ್ಲ ತೊಳೆದುಕೊಳ್ಳುವ. ನೀರಾಕಿ ಕುಳು ಕುಳು ಮಾಡಿದರೆ ಸಾಕು. ಒಳ್ಳೆ ಕುದಿ ಬರ್ತಾ ಉಂಟು. ಇನ್ನೀಗ ಇದಕ್ಕೆ ಉಪ್ಪು ಮತ್ತು ಅರಸಿನ ಹುಡಿಯನ್ನು ಸೇರಿಸ್ತೇನೆ. ಬೇಗ ಬೇಯಲಿಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೇರಿಸ್ತೇನೆ. ಇನ್ನೀಗ ಕಡಲೆ ಸರಿಯಾಗಿ ಬೇಯಲಿ, ಮುಚ್ಚಿಟ್ಟು ಬೇಯಿಸ್ತೇನೆ. ಅಷ್ಟೊತ್ತಿಗಾಗ ನಾವು ಪುಟ್ಟಿಗೆ ಬೇಕಾದ ಮಿಕ್ಸನ್ನು ರೆಡಿ ಮಾಡಿ. ಪುಟ್ಟು ಮಾಡಲಿಕ್ಕೆ ನಮಗೆ ತೆಂಗಿನಕಾಯಿ ತುಂಬ ಇಂಪಾರ್ಟೆಂಟ್. ಹಾಗೆ ಸಾಧಾರಣ ಚಿಕ್ಕ ಚಿಕ್ಕ ಸುಳಿ ಸುಳಿಯಾಗಿ ಕೆರೆದು ಬಿಡಬೇಕು. ಮೊದಲಿಗೆ ಪುಟ್ಟು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಲಿಕ್ಕೆ ಅದಕ್ಕೆ ಸಮ ಲೆಕ್ಕ. ಈಗ ಅಳದೆ ಹಾಕಿಕೊಳ್ಳುವ, ಲೆಕ್ಕ ತಪ್ಪುದು ಬೇಡ. ಪುಟ್ಟು ಮಾಡಲಿಕ್ಕೆ ಪೇಟೆಯಲ್ಲಿ ಪುಟ್ಟಿನ ಹುಡಿ ಅಂತಲೇ ಸಿಗ್ತದೆ, ಅದರಲ್ಲೇ ಮಾಡಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ನಾವು ಮನೆಯಲ್ಲಿ ಮಾಡಿದರೆ ಸ್ವಲ್ಪ ಕೆಲಸ ಜಾಸ್ತಿ, ಮಾಡಿಕೊಳ್ಬೋದು, ಇದಾದರೆ ಸುಲಭ ಆಗ್ತದೆ. ಮನೆಯಲ್ಲಿಯೇ ಪುಟ್ಟು ಹುಡಿ ಮಾಡೋದಾದರೂ ಕೂಡ ಈ ರೀತಿಯಾಗಿ ತಯಾರಿಸ್ತಾ ಇರಬೇಕು. ಸಣ್ಣ ಸಜ್ಜಿಗೆಯಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ತೇನೆ. ಹುಡಿ ಉಪ್ಪು ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ತೇನೆ. ಸೇರಿಸಿಕೊಳ್ಳುವ ಇದಕ್ಕೆ ಈಗ ಒಂದು ಚಮ್ಮಿನಷ್ಟು ನೀರು. ಒಂದು ಕಪ್ಪು ತಕ್ಕೊಳ್ಳೋದಾದ್ರೆ ಒಂದು ಕಪ್ಪಿಗೆ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸಿಕೊಳ್ಬೇಕು. ಒಂದು ಕಾಲು ಗಂಟೆಯಿಂದ 20 ನಿಮಿಷಗಳಷ್ಟೊತ್ತು ಹೀಗೆ ಇಟ್ಟರೆ ಆಯ್ತೇನೆ. ಈಗ ಸ್ವಲ್ಪ ನೀರೆಲ್ಲ ಇದು ಹೀರಿಕೊಳ್ತದೆ, ಮತ್ತೆ ಪುಟ್ಟು ಮಾಡಿಕೊಳ್ಬೋದು. ಇದೀಗ ಕಡಲೆ ಎಲ್ಲ ಬೆಂದಿದೆ, ಈ ರೀತಿಯಾಗಿ ಆಗಿದೆ ನೋಡಿ. ಮಾತ್ರ ಇದೀಗ ಒಳ್ಳೆ ಮಂದ ಎಲ್ಲ ಇಲ್ಲ, ನಮಗೆ ಸ್ವಲ್ಪ ಮಂದ ಆಗಬೇಕು ಇದೀಗ ಕರಿ. ಹಾಗೆ ನಾನು ಕಡಲೆಯನ್ನು ಸ್ವಲ್ಪ ತೆಗೆದು ಮಿಕ್ಸಿಯಲ್ಲಿ ಸರಿ ಸರಿಯಾಗಿ ಸ್ವಲ್ಪ ಹುಡಿ ಮಾಡಿಕೊಂಡೆ ಮಂದ ಬರಲಿಕ್ಕೆ ಬೇಕಾಗಿ. ಇದನ್ನು ಇದಕ್ಕೆ ಸೇರಿಸಿಕೊಳ್ತೇನೆ.
ಇದಕ್ಕೀಗ ಸೇರಿಸಲಿಕ್ಕೆ ನಾನಿಲ್ಲಿ ಕೊತ್ತಂಬರಿ, ಜೀರಿಗೆ ಮತ್ತು ಒಂದು ಸ್ವಲ್ಪ ಮೆಂತೆ ಹಾಗೆ ಕಾಳು ಮೆಣಸನ್ನು ಸೇರಿಸಿ ಹುಡಿ ಮಾಡಿಕೊಂಡಿದ್ದೇನೆ. ಹಾಗೆ ಹುರಿದಲ್ಲ ಅಂತ ಮಾಡಲಿಲ್ಲ, ಹಾಗೆ ಹುಡಿ ಮಾಡಿಕೊಂಡಿದ್ದೆ. ಮತ್ತು ಸ್ವಲ್ಪ ಮೆಣಸಿನ ಹುಡಿ, ಹಾಗೆ ಸ್ವಲ್ಪ ಹುಳಿ ಹಾಕಬೇಕಿತ್ತು, ಆಗಲೇ ಹಾಕಲಿಲ್ಲ ನಾನು, ಈಗ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಇಂಗಿನ ಹುಡಿ, ಈ ಕಡಲೆಕರಿ ಅಂತ ಹೇಳಿದರೆ ಇದಕ್ಕೆ ತೆಂಗಿನಕಾಯಿ ಎಲ್ಲ ಕಡ್ದೆಲ್ಲ ಸೇರಿಸುವಂಥ ಕ್ರಮ ಇಲ್ಲ, ಇದನ್ನು ಹೀಗೆ ಮಾಡುವಂತ. ಇನ್ನೀಗ ಒಂದು ನೀರುಳ್ಳಿ ಎಲ್ಲ ಹಾಕಿ ಒಂದು ಒಗ್ಗರಣೆ ಹಾಕ್ಲಿಕ್ಕೆ ಸ್ವಲ್ಪ ಕಡಲೆಕರಿ ಎಲ್ಲ ಒಳ್ಳೆ ಕೊದಿದು ಮಂದಾಗಿದೆ ನೋಡಿ. ಇನ್ನು ಇದನ್ನು ಇಳಿಸ್ತೇನೆ, ಇವಕ್ಕೊಂದು ಒಗ್ಗರಣೆ ಮಾಡಲಿಕ್ಕೆ ಉಂಟು. ಒಗ್ಗರಣೆ ಮಾಡಲಿಕ್ಕೆ ತೆಂಗಿನ ಎಣ್ಣೆ, ಎಣ್ಣೆ ಬಿಸಿಯಾದ ಕೂಡಲೇ ಸಾಸಿವೆ. ಈಗ ನೀರುಳ್ಳಿ, ನೀರುಳ್ಳಿ ಎಲ್ಲ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಉಂಟಲ್ಲ, ಕಡಲೆಕರಿ ರೆಡಿ ಆಯಿತು. ಸಾಮಾನ್ಯವಾಗಿ ಪುಟ್ಟು ಮಾಡಲಿಕ್ಕೆ ಪುಟ್ಟು ಮೇಕರ್ ಅಂತೇಳಿ ಬರ್ತದೆ, ಆದರೆ ನಾವಿವತ್ತು ಸ್ವಲ್ಪ ವೆರೈಟಿಯಾಗಿ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಇದು ಇಡ್ಲಿ ಬೇಯಿಸುವಂಥ ಅಟ್ಟಿನ ಪಾತ್ರ, ಇದನ್ನು ಒಲೆಯಲ್ಲಿಟ್ಟು ಇದರಲ್ಲಿ ನಾವು ಪುಟ್ಟನ್ನು ಇಡುವ ರೀತಿಯಲ್ಲಿ ಈ ಮೂಡೆಯನ್ನು ಸೆಟ್ ಮಾಡಿದ್ದೇವೆ. ಒಲೆಯಲ್ಲಿ ನೀರಿಟ್ಟಿದ್ದೇನೆ, ಅದು ಬಿಸಿ ಆಗ್ತಾ ಇದ್ದಾಗೆ ನಾವು ಇದಕ್ಕೆ ಆಗ ಬೆರೆಸಿಟ್ಟಂತಹ ಮಿಕ್ಸ್ ಮತ್ತು ಕಾಯಿ ತುರಿ ಕೂಡ ತುರಿದಿಟ್ಟುಕೊಂಡಿದ್ದೇನೆ. ಮೊದಲಿಗೆ ಕಾಯಿ ತುರಿಯನ್ನು ಹಾಕೋದು, ಮತ್ತು ಆ ಮಿಕ್ಸನ್ನು ಹಾಕಿಕೊಳ್ಳುವಂಥದ್ದಾಗಿ ಲೇಯರ್ ಲೇಯರಾಗಿ ಹಾಕಿಕೊಳ್ಳುವಂಥದ್ದು. ಇದು ಸ್ವಲ್ಪ ಜಾಸ್ತಿ, ಕೇರಳದಲ್ಲೆಲ್ಲ ಜಾಸ್ತಿ ಪುಟ್ಟು, ನಮ್ಮಲ್ಲೆಲ್ಲ ಕಡಿಮೆ ಮಾಡಿ. ನೀರೆಲ್ಲ ಒಳ್ಳೆ ಬಿಸಿಯಾಗಿ ಸೆಕೆ ಬರ್ತಾ ಉಂಟು, ಇನ್ನೀಗ ಪುಟ್ಟು ತುಂಬಿಸಿಟ್ಟಿದ್ದೇವಲ್ಲ, ಇದನ್ನೆಲ್ಲ ಹೀಗೆ ಇಟ್ಟುಕೊಳ್ಳೋದು. ಇನ್ನೀಗ ಇದನ್ನು ಮುಚ್ಚಿಟ್ಟು ಬೇಯಿಸಿಕೊಂಡ್ರೆ ಆಯಿತು, ಎಲ್ಲ ಒಟ್ಟಿಗೆ ಆಗ್ತದೆ ಪುಟ್ಟು. ಸಾಧಾರಣ ಒಂದು ಅರ್ಧ ಗಂಟೆಯಿಂದ ಮೇಲೆ ಆಯ್ತು ಇದೀಗ ನೋಡಿ, ಒಳ್ಳೆ ಸೆಕೆ ಬಂದಿದೆ. ನೋಡಿ ಇದೀಗ ಒಳಗೆಯಿಂದೆಲ್ಲ ಒಳ್ಳೆ ಸೆಕೆ ಹೋಗ್ತಾ ಉಂಟು. ಮಾಮೂಲಿ ಪುಟ್ಟಾದರೆ ಅದನ್ನು ಒಂದು ಕಡ್ಡಿ ಉಂಟು ಅದರಲ್ಲಿ ದೂಡುವಂಥದ್ದು, ಇದೀಗ ನಮಗೆ ದೂಡಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ಹೀಗೆ ಕಡ್ಡಿಯನ್ನು ತೆಗೆಯುವ. ಮಾಮೂಲಿ ಪುಟ್ಟಿನಾಗೆ ಬಿಚ್ಚಿಸಲಿಕ್ಕೆ ಬರುವುದಿಲ್ಲ, ಮಾತ್ರ ನೋಡಿ ಹೀಗೆ ತೆಗೀಲಿಕ್ಕೆ ಬರ್ತದೆ. ಒಳ್ಳೆಯ ಪರಿಮಳ ಉಂಟು ಇದೆ ಎಲೆಯಲ್ಲಿ ಬೆಂದಂಥದ್ದು. ಪುಟ್ಟು ಬಿಸಿ ಬಿಸಿ ಇರುವಾಗಲೇ ನಾವೀಗ ಮಾಡಿದಂತಹ ಕಡಲೆಕರಿಯನ್ನು ಸೇರಿಸಿ ತಿನ್ನೋದು. ಫ್ರೆಂಡ್ಸ್, ನಾವು ಮಾಡಿರುವಂತಹ ಪುಟ್ಟು, ಅದೇ ರೀತಿಯಲ್ಲಿ ಅಜ್ಜಿ ಹೇಳಿರುವಂತಹ ಪಾರ್ದನವನ್ನು ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀರಿ ಅಂತ ಹೇಳಿ ಭಾವಿಸ್ತೇನೆ. ಹಾಗೆ ಈ ಅಜ್ಜಿ ಹೇಳಿರುವಂತಹ ಪಾರ್ದನವನ್ನು ನೀವು ಫುಲ್ಲಾಗಿ ಕೇಳಬೇಕು ಅಂತ ಹೇಳಿ ಆದರೆ ನಾನು ಬೇರೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೇನೆ, ಖಂಡಿತವಾಗಿಯೂ ಮಿಸ್ ಮಾಡದೆ ನೋಡಿ. ನಮಸ್ಕಾರ.